ಎಲ್ಲರಿಗೂ ಗೊತ್ತಿರುವ ಹಾಗೆ ಮುಸಲ್ಮಾನರು ವರ್ಷಕ್ಕೆ ಪ್ರತಿ ವರ್ಷ ನಡೆಸತಕ್ಕಂತಹ ಒಂದು ಆರಾಧನೆ, ಜೀವನದಲ್ಲಿ ಒಮ್ಮೆಯಾದರೂ ಮಾಡಲೇಬೇಕಾದಂತಹ, ಸಾಧ್ಯ ಇರೋರು ಮಾಡಲೇಬೇಕಾದಂತಹ ಬಹಳ ಮುಖ್ಯವಾದಂಥ ಒಂದು ಆರಾಧನೆ ಹಜ್ ಎಂದು ಹೇಳ್ತಕ್ಕಂಥದ್ದು. ಇದು ವಿಶ್ವದ ಬಹುತೇಕ ಎಲ್ಲ ರಾಷ್ಟ್ರಗಳಿಂದ, ಅಂದರೆ ಸೌದಿ ಸರ್ಕಾರ ಅದನ್ನು ನಿರ್ವಹಣೆ ಮಾಡ್ತದೆ, ಅವರಿಗೆ ಪ್ರತಿ ವರ್ಷ ಇಷ್ಟು ವೀಸಾ ಅಂತ ಹೇಳಿ ಸುಮಾರು 50 ಲಕ್ಷದಷ್ಟು ಯಾತ್ರಾರ್ಥಿಗಳಿಗೆ ಅವಕಾಶ ಕೊಡ್ತಾರೆ. ಅದನ್ನು ಪ್ರತಿ ರಾಷ್ಟ್ರದ ಜನಸಂಖ್ಯೆಯ ಆಧಾರವಾಗಿ ವಿಂಗಡಿಸ್ತಾರೆ. ಇವತ್ತು ಜಗತ್ತಿನಲ್ಲಿ ಇಂಡೋನೇಷ್ಯಾವನ್ನು ಬಿಟ್ಟರೆ ಅತ್ಯಂತ ಹೆಚ್ಚು ಮುಸಲ್ಮಾನರಿರ್ತಕ್ಕಂಥ ರಾಷ್ಟ್ರ ಎಂಬ ನೆಲೆಯಲ್ಲಿ ಭಾರತಕ್ಕೆ, ಭಾರತದಿಂದ ಹೋಗುವ ಹಜ್ಜಾಜಿಗಳ ಸಂಖ್ಯೆ 2ನೇ ಸ್ಥಾನದಲ್ಲಿದೆ. ನಂತರದ ಸ್ಥಾನದಲ್ಲಿ ಪಾಕಿಸ್ತಾನ ಬರ್ತದೆ. ಭಾರತದಿಂದ ಈ ವರ್ಷ ಸಾಮಾನ್ಯವಾಗಿ ಕಳೆದ ಕೆಲವು ವರ್ಷಗಳಿಂದ 1,73,000 ಜನ ಹೋಗ್ತಾಯಿದ್ರು. ಇದೇ ಮೊದಲ ಬಾರಿಗೆ 2 ಲಕ್ಷ ಜನ ಭರ್ತಿಯಾಗಿ ಹೋಗ್ತಕ್ಕಂಥ ಒಂದು ಅವಕಾಶ, 27,000 ಹೆಚ್ಚುವರಿ ಅವಕಾಶ ಭಾರತಕ್ಕೆ ಸಿಕ್ಕಿರುವುದರಿಂದ 2 ಲಕ್ಷ ಹಜ್ಜಾಜಿಗಳು ಈ ವರ್ಷ ಭಾರತದಿಂದ ಯಾತ್ರೆ ಮಾಡ್ತಾರೆ. ಭಾರತದಲ್ಲಿ ಹಜ್ ನಿರ್ವಹಣೆಯನ್ನು ಮಾಡುವುದಕ್ಕೆ ಬೇಕಾಗಿ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಕೇಂದ್ರ ಹಜ್ ಸಮಿತಿ ಅಂತ ಹೇಳಿದೆ, ಹಜ್ ಕಮಿಟಿ ಆಫ್ ಇಂಡಿಯಾ ಅಂತೇಳಿ, ಅದು ಭಾರತದ ಪ್ರತಿ ರಾಜ್ಯಗಳ ಮುಸ್ಲಿಂ ಜನಸಂಖ್ಯೆಯನ್ನು ಆಧರಿಸಿ ಕೋಟಾಗಳನ್ನು ಡಿವೈಡ್ ಮಾಡ್ತದೆ. ಆ ಪ್ರಕಾರ ಭಾರತ ಕರ್ನಾಟಕಕ್ಕೆ ಈ ವರ್ಷ 8,739 ಹಜ್ ಯಾತ್ರಿಗಳಿಗೆ ಅವಕಾಶ ಸಿಕ್ಕಿದೆ. ಇದು ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಅವಕಾಶ. ಕಳೆದ ವರ್ಷ 6,300 ಮಾತ್ರ ಇತ್ತು. ಆಮೇಲೆ 2 ಲಕ್ಷ ಏನು ಭಾರತದಿಂದ ಹೋಗ್ತಾರಲ್ವ, ಅದರಲ್ಲಿ 1,40,000 ಹಜ್ಜಾಜಿಗಳು, ಹಜ್ಜಾಜ್ ಮೀನ್ಸ್ ಹಜ್ ಯಾತ್ರಿಕರು, ಭಾರತ ಸರ್ಕಾರದ ಹಜ್ ಕಮಿಟಿಯ ಮೂಲಕ ಹೋಗ್ತಾರೆ, ಮತ್ತು 60,000 ಜನರನ್ನು ಖಾಸಗಿ ಪ್ರವಾಸ ಸಂಸ್ಥೆಗಳು ಕೊಂಡೋಗ್ತದೆ. ಕರ್ನಾಟಕಕ್ಕೆ ಸಿಕ್ಕಿರ್ತಕ್ಕಂತಹ 8 ಲಕ್ಷ, ವಾಸ್ತವದಲ್ಲಿ 13,995 ಮೀನ್ಸ್ 14,000 ಜನ ಅರ್ಜಿ ಹಾಕಿದ್ದಾರೆ. ಆದರೆ ಅಷ್ಟು ಜನರಿಗೆ ಅವಕಾಶ ಸಿಗುವುದಿಲ್ಲ. ನಮಗೆ ಸಿಕ್ಕಿರ್ತಕ್ಕಂಥ ಕೋಟವೇ 8,739. ಆಗ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಮೊದಲು ಹಿಂದಿನ ವರ್ಷಗಳಲ್ಲಿ ನಿರಂತರವಾಗಿ ಹಜ್ಜಿಗೆ ಅರ್ಜಿ ಹಾಕಿದವರು, ಅದೇ ರೀತಿ 70 ವರ್ಷ ದಾಟಿದವರು, ಅವರಿಗೆ ವಿದೌಟ್ ಏನು ಸಿಲೆಕ್ಷನ್ ಅವರನ್ನು ನಾವು ಇದು ಮಾಡ್ತೇವೆ. ಆಮೇಲೆ ಉಳಿದ ಕೋಟಾಗಳನ್ನು ಏನು ಲಾಟ್ರಿ ಮೂಲಕ, ಚೀಟಿ ಎತ್ತುವ ಮೂಲಕ ಆಯ್ಕೆ ಮಾಡಿ ಅವರನ್ನು ಕಳುಹಿಸಲಾಗ್ತದೆ. ಹಾಗೆ ಈ ಸರ್ತಿ ನಮಗೆ 8,739 ಜನರ ಪೈಕಿ ದಕ್ಷಿಣ ನಮ್ಮ ಈ ಮಂಗಳೂರು ಎಂಬಾರ್ಕೇಷನ್ ಪಾಯಿಂಟ್ನಿಂದ 747 ಯಾತ್ರಿಕರು ಹೋಗ್ತಾಯಿದ್ದಾರೆ. ಕಳೆದ ಇಷ್ಟರವರೆಗೂ 10 ವರ್ಷದ ಮೊದಲು ನಾವೆಲ್ಲ ಬ್ಯಾಂಗ್ಳೂರಿಗೆ ಹೋಗಬೇಕಾಗಿತ್ತು ಇಲ್ಲಿನವರೆಲ್ಲ. ಕಳೆದ 10 ವರ್ಷಗಳಿಂದ ಮಂಗಳೂರಿನಲ್ಲೇ ಹಜ್ ಯಾತ್ರೆ ಹೋಗ್ತಕ್ಕಂಥ ಒಂದು ಅವಕಾಶ ಬಂದಿದೆ. ಈ ಮಂಗಳೂರು ಎಂಬಾರ್ಕೇಷನ್ ಪಾಯಿಂಟಿಗೆ 5 ಜಿಲ್ಲೆಗಳು ಸೇರ್ತದೆ, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಹಾಸನ ಮತ್ತು ಚಿಕ್ಕಮಗಳೂರು. ಈ ಪೈಕಿ ಗರಿಷ್ಠ ಜನ ಅಂದರೆ 610 ಜನ ದಕ್ಷಿಣ ಕನ್ನಡದಿಂದ ಹೋಗ್ತಾಯಿದ್ದಾರೆ. ಉಡುಪಿಯಿಂದ 72, ಕೊಡಗಿನಿಂದ 39, ಹಾಸನದಿಂದ 20 ಮತ್ತು ಚಿಕ್ಕಮಗಳೂರಿನಿಂದ 6 ಜನ. ಈ ರೀತಿ 747 ಜನ. 5 ಫ್ಲೈಟ್ ಮಂಗಳೂರಿನಿಂದ ಹೋಗ್ತದೆ. ಇವತ್ತು ಒಂದು ಫ್ಲೈಟ್ ಹೋಗ್ತದೆ ಸಂಜೆ 6:40, ಅದರಲ್ಲಿ 150 ಯಾತ್ರಿಕರು ಇರ್ತಾರೆ. ಆಮೇಲೆ ನಾಳೆ ಬೆಳಿಗ್ಗೆ 11:00 ಹೋಗ್ತದೆ, 12:00 ಒಂದಿದೆ, ಅದರಲ್ಲಿ 150 ಜನ, ಮತ್ತೊಂದರಲ್ಲಿ 149 ಜನ. ಆಮೇಲೆ ನಾಳೆ ಮಧ್ಯರಾತ್ರಿ 12:00 139 ಜನ, ಮತ್ತು ಶುಕ್ರವಾರ ಬೆಳ್ಳಂಬೆಳಗ್ಗೆ 5:00 to 5:30 159 ಜನ. ಈ ರೀತಿ 747 ಯಾತ್ರಿಕರು ಹೋಗ್ತಾರೆ. ಇನ್ನು ಇದರಲ್ಲೇ ಕೆಲವರು ದಕ್ಷಿಣ ಕನ್ನಡ ಜಿಲ್ಲೆಯವರೇ ಬೆಂಗಳೂರಿಂದ ಹೋಗುವವರು ಇದ್ದಾರೆ, ಅದೇ ರೀತಿ ಬೇರೆ ಜಿಲ್ಲೆಯಿಂದ ನಮ್ಮ ಎಂಬಾರ್ಕೇಷನಿಂದ ಹೋಗುವವರು ಇರ್ಬೋದು. ಒಟ್ಟು 747 ಜನ ಇಲ್ಲಿಂದ ಹೋಗ್ತಾ ಇದ್ದಾರೆ. ಇವರು ನೇರವಾಗಿ ಮಂಗಳೂರಿಂದ, ಸಾಮಾನ್ಯವಾಗಿ ಮಂಗಳೂರಿನಿಂದ ಏನು ಮಕ್ಕಾಕ್ಕೆ ಹೋಗಿ, ಜಿದ್ದಾ ಏರ್ಪೋರ್ಟ್ ಮಕ್ಕಾಕ್ಕೆ ಹತ್ತಿರತಕ್ಕಂಥದ್ದು, ಈ ಬಾರಿ ಮದೀನಕ್ಕೆ ಹೋಗ್ತಾರೆ. ಮದೀನಾ ಏರ್ಪೋರ್ಟಿಗೆ ಹೋಗಿ ಮದೀನಾದಲ್ಲಿ ಸಾಮಾನ್ಯವಾಗಿ 40 ದಿವಸದ ಯಾತ್ರೆ ಇದು. ಈ 40 ದಿವಸದಲ್ಲಿ 9 or 10 ದಿವಸ ಮದೀನಾ, ಉಳಿದ 1 ತಿಂಗಳು ಮಕ್ಕಾ. ಸೊ ಅದು ಹೇಗೆ ಸಾಗಬಹುದು, ಮೊದಲು ಮಕ್ಕಾಕ್ಕೆ ಹೋಗಿದ ನಂತರ ಮದೀನೆ ಹೋಗ್ಬೋದು, ಅಥವಾ ಮದೀನಕ್ಕೆ ಹೋಗಿ ಮಕ್ಕಾಕ್ಕೆ ಬರ್ಬೋದು. ಈ ಬಾರಿ ಮದೀನಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲಿ 10 ದಿವಸ 9 or 10 ದಿವಸ ಇದ್ದುಕೊಂಡು ನಂತರ ಮಕ್ಕಾದಲ್ಲಿ ಬಂದು ಅಲ್ಲಿಂದ ನೇರವಾಗಿ ಸೆಪ್ಟೆಂಬರ್ 1, 2, or 3 ಈ 3 ದಿನಗಳಲ್ಲಿ ರಿಟರ್ನ್ ಫ್ಲೈಟ್ ಬರ್ತಾ ಇದೆ. ಆಮೇಲೆ ಬಹುಶಃ ಬಹುತೇಕ ಅರ್ಧದಷ್ಟು, ಈಗ ನಾಳೆ ಇವತ್ತು 150 ಮಂದಿ ಹೋಗ್ತಾರೆ, ಅದರಲ್ಲಿ 77 ಪುರುಷರಿದ್ದಾರೆ, 73 ಸ್ತ್ರೀಯರಿದ್ದಾರೆ, ಅಂದರೆ ಹೆಚ್ಚು ಕಡಿಮೆ ಎಲ್ಲ ಅದರಲ್ಲಿ ಕೂಡ ಅರ್ಧದಷ್ಟು ಸ್ತ್ರೀಯರಿದ್ದಾರೆ ಅಂತೇಳಿ ಹೇಳ್ಬೋದು. ವೆಲ್ಕಮ್. ಎಂಬಾರ್ಕೇಷನ್ ಪಾಯಿಂಟ್